ಇವತ್ತು ನಾವೆಲ್ಲ ಸಾಂಕೇತಿಕವಾಗಿ ಪಿಎಸ್ಐ ಹಗರಣ ಮತ್ತು ಎಲ್ಲ ಪರೀಕ್ಷೆಗಳ ಹಗರಣಗಳ ವಿರುದ್ಧ ಗಮನವನ್ನ ಸೆಳಿತಾ ಇದ್ದೇವೆ. ಐಪಿಎಸ್ ಅಧಿಕಾರಿನ ಬಂಧಿಸಿದ್ದಾರೆ, ಅವ್ರನ್ನ ಕೋರ್ಟ್ ಕರ್ಕೊಂಡೋಗಿ 164 ಸ್ಟೇಟ್ಮೆಂಟ್ ಮಾಡಿಲ್ಲ. ಆ ಸ್ಟೇಟ್ಮೆಂಟ್ ಅನ್ನ ಮಾಡಬೇಕು. ಎಲ್ಲ ಎಲ್ಲರ ಕೈಲೂ ಕೂಡ ಈಗೇನು 50 ಜನನ ನೀವು ಬಂಧನ ಮಾಡಿದ್ದೀರಿ, ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ, ಆ ಹೇಳಿಕೆ ನಿಮ್ಮ ಸರ್ಕಾರವನ್ನ ನಿಮ್ಮ ಅಧಿಕಾರಿಗಳನ್ನ ರಕ್ಷಣೆ ಮಾಡಲಿಕ್ಕೆ ನೀವು ರೆಕಾರ್ಡ್ ಮಾಡ್ಕೊಂಡಿದ್ದೀರಿ. ಎಲ್ಲ ಯಾವ ರೀತಿ ಮುಚ್ಚಿಯಾಗಿದೆ, ಯಾವಾಗ ಅವರ ಟಿವಿ ಇದನ್ನ ಕ್ಯಾಮ್ರಾಗಳನ್ನ ಮುಚ್ಚಾಕ್ಬಿಟ್ಟು ಯಾವಾಗ ಬರ್ಸಿದ್ದಾರೆ ಅಂತ ಹೇಳಿ ತಮ್ಗೆಲ್ಲ ದಾಖಲೆ ಇದೆ. ಯಾರ್ಯಾರು ಯಾವ ಆಫೀಸ್ ಅಲ್ಲಿ ಭೇಟಿ ಮಾಡಿದ್ರು, ಯಾವ ಕಚೇರಿಯಲ್ಲಿ ಭೇಟಿ ಮಾಡಿದ್ರು, ಯಾವ ಹೋಟೆಲ್ ಭೇಟಿ ಮಾಡಿದ್ರು ಎಲ್ಲ ಮಾಹಿತಿ ಇದೆ. ಅದೆಲ್ಲ ದೃಶ್ಯಗಳನ್ನ ಇವತ್ತು ನೀವು ಸರ್ಕಾರದವರು ಬಿಡುಗಡೆ ಮಾಡ್ಬೇಕು. ನೀವೆಲ್ಲ ಮುಚ್ಕೊಳ್ತಾ ಇದ್ದೀರಿ, ಅಧಿಕಾರಿಗಳಿಗೆ ಬೆಂಬಲ ಕೊಡ್ತಾ ಇದ್ದೀರಿ, ಮಂತ್ರಿಗಳು ಯಾರು ಶಾಮಿಲ್ ಆಗಿದ್ದಾರೆ ಅನ್ನೋದನ್ನ ಮುಚ್ಚಾ ಇದ್ದೀರಿ. ನಾವು ಈಗ ನಮ್ಗೆ ಗೊತ್ತಿದ್ದಂಗೆ ಏನು 20-25 ದಿನ ಒಂದು ತಿಂಗಳು ಆದ್ಮೇಲೆ ಯಾರು ಒಬ್ಬನ ಆರೋಪಿನ ಕಳಿಸ್ಕೊಟ್ರು, ಯಾಕೆ ಮಂತ್ರಿ ಕರ್ಚ್ಕೊಂಡ್ರು, ತಿರ್ಗಾ ವಾಪಸ್ ಹೆಂಗೆ ಕಳಿಸ್ಕೊಟ್ರು ಎಲ್ಲ ಕೂಡ ದಾಖಲೆ ಇದೆ. ಮಂತ್ರಿನೇ ನಾನೇ ದುಡ್ಡು ವಾಪಸ್ ಕೊಟ್ಬಿಡ್ತೀನಿ, ನೀನು ಹೋಗು ಅಂತೇಳಿ ಸರೆಂಡರ್ ಮಾಡಿಸಿದ ಮಾಹಿತಿ ಕೂಡ ನಮ್ಮ ಹತ್ರ ಇದೆ. ಹಂಗೆ ಇವತ್ತು ಹೋಮ್ ಮಿನಿಸ್ಟರ್ ಇರ್ಬೋದು, CM ಕಚೇರಿ ಇರ್ಬೋದು, ಪೊಲೀಸ್ ಅಧಿಕಾರಿಗಳ ಕಚೇರಿ ಇರ್ಬೋದು, ಎಲ್ಲರೂ ಕೂಡ ಇವತ್ತು ಶಾಮೀಲ್ ಆಗಿದ್ದಾರೆ. ಎಲ್ಲರನ್ನೂ ಕೂಡ ಕರ್ಕೊಂಡೋಗಿ 164 ಸ್ಟೇಟ್ಮೆಂಟ್ನ ಪ್ರತ್ಯೇಕವಾಗಿ ಮಾಡಿಸ್ಬೇಕು. ತನಿಖೆಯ ಸ್ಟೇಟ್ಮೆಂಟ್ನ ಏನು ವಿಡಿಯೋ ಮಾಡಿದ್ದೀರಿ, ಏನು ಆಡಿಯೋ ಮಾಡಿದ್ದೀರಿ, ಅದನ್ನೆಲ್ಲ ಮತ್ತೆ ನ್ಯಾಯಾಂಗದ ತನಿಖೆಯಲ್ಲೇ ಆಗಬೇಕು. ಮತ್ತೆ ತನಿಖೆ ಈಗ ಮಾಡಿರೋಂಥ ತನಿಖೆಯಲ್ಲಿ ಯಾರಿಗೂ ನ್ಯಾಯವನ್ನು ಒದಗಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಕೂಡಲೇ ಎಲ್ಲರೂ ಕೂಡ ಮತ್ತೆ 164 ಸ್ಟೇಟ್ಮೆಂಟು ಮತ್ತು ನ್ಯಾಯಾಂಗ ತನಿಖೆ ಆಗಬೇಕು. ಎಲ್ಲ ಇನ್ನು ಉಳ್ಕೊಂಡಿದ್ದಂಥ ಎಲ್ಲ ಅಧಿಕಾರಿಗಳನ್ನ ಮಂತ್ರಿಗಳನ್ನ ಬಂಧಿಸಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷ ಒತ್ತಾಯವನ್ನು ಮಾಡಿ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ನ್ಯೂಸ್ ಫಸ್ಟ್.